ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಗುರುವಾರದಲ್ಲಾಗೂ ಬೆಳಗ್ಗೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಅವಂತರ ನೋಡಿ ಇವತ್ತು. ಸೊ ಮನೆ ಹೊಸನ ಅಂದ್ಬಿಟ್ಟು ಸ್ಟಿಕ್ ತೊಗೊಂಬಂದೆ, ಅದು ಮುರಿದೋಯ್ತು ಬೆಳಗ್ಗೆ. ಸೊ ಹೇಗಪ್ಪ ಮನೆ ಒರೆಸೋದು ಅಂತ. ಇದೊಂದು ಬೆಳಗ್ಗೆ ನನಗೆ ಇವತ್ತು ಟೆನ್ಷನ್ ಕೆಲಸ. ಸೊ ಅದನ್ನೇ ಹಾಗೆ ರಿಪೇರಿ ಮಾಡ್ತಾ ಇದ್ದೀನಿ ಒಂದು ದಾರ ಕಟ್ಟಿ. ಸೊ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಇಲ್ಲ ಅಂದರೆ ಕೈಯಲ್ಲೇ ಒರೆಸ್ಕೊಂಬರ್ಬೇಕು. ಆ್ಯಸ್ ಯೂಶ್ವಲಿ ಎಲ್ಲರೂ ಆಗ ಕೈಯಲ್ಲೇ ಬಗ್ಗಿ ಮನೆ ಒರೆಸ್ಕೊಂಬರ್ತಾ ಇದ್ವಿ ಹಾಗೆಲ್ಲ. ಹಾಗೆ ಎಕ್ಸಸೈಸು ಆಗ್ತಾ ಇತ್ತು, ಆರೋಗ್ಯನೂ ಚೆನ್ನಾಗಿತ್ತು. ಬಟ್ ಈಗ ಅಭ್ಯಾಸ ಕಳೆದೋಗಿದೆ ಅಲ್ವಾ, ಎಲ್ಲರೂ ಕಾಲಕ್ಕೆ ತಕ್ಕಂತೆ ಎಲ್ಲರೂ ಬಂದುಬಿಟ್ಟಿದ್ದೀವಿ. ಸೊ ಈಗ ಅದನ್ನು ಆ ಅಭ್ಯಾಸನ ನಾವು ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ. ಸೊ ನೋಡಿ ರೆಡಿ ಮಾಡ್ತಾ ಇದ್ದೀನಿ ಬೆಳಗ್ಗೆ. ನನಗೆ ಇದೊಂದು ಟೆನ್ಷನ್ ಆಯಿತು, ಇನ್ನು ಸಂಜೆ ಹೋಗಿ ತೊಗೊಂಬರ್ಬೇಕು, ಮತ್ತು ನಾಳೆ ಶುಕ್ರವಾರ ಒರೆಸೋದಕ್ಕೆಲ್ವ ಬೇಕಲ್ವಾ. ಸೊ ಈಗ ಅದು ಬೇರೆ, ನಮ್ಮನೆ ಸ್ವಲ್ಪ ದೊಡ್ಡದು, ನಾನು ಬಕ್ಕೊಂಡು ಒರೆಸ್ಕೊಂಬರೋ ಅಷ್ಟೊತ್ತು ಲೇಟ್ ಆಗುತ್ತೆ. ಸೊ ನೋಡಿ ಸ್ವಲ್ಪ ಹೇಗೋ ಹಾಗೆ ರೆಡಿ ಮಾಡಿದ್ದಾಯಿತು. ಸ್ವಲ್ಪ ದಾರಗಳೆಲ್ಲ ಹಾಗೆ ಬಂದುಬಿಟ್ಟಿತ್ತು, ಎಲ್ಲ ಕಟ್ಟಿ ರೆಡಿ ಮಾಡಿಕ್ಕಿದ್ದೀನಿ. ಸೊ ಸ್ವಲ್ಪ ಟೈಟಾಗಿ ಇದೆ, ನೋಡೋಣ ಏನಾಗುತ್ತೆ ಅಂತ. ಸೊ ಈಗ ನೋಡಿ ಎಲ್ಲ ಕ್ಲೀನ್ ಮಾಡ್ಕೊಂಬರ್ತಾ ಇದ್ದೀನಿ. ಇದನ್ನು ನಾವು ಸ್ಟಿಕ್ ರೆಡಿ ಮಾಡೋದಕ್ಕೆ ಅರ್ಧ ಗಂಟೆ ವೇಸ್ಟ್ ಆಗಿಬಿಡ್ತು. ಸೊ ಈಗ 7 ಗಂಟೆನೇ ಆಗ್ಬಿಡ್ತು ಟೈಮು. ಸೊ ಬೇಗ ಬೇಗ ಎಲ್ಲನೂ ಒರೆಸ್ಕೊಂಡು ಬರ್ತಾ ಇದ್ದೀನಿ. ಸೊ ಹಾಲಲ್ಲಂತೂ ತುಂಬ ಧೂಳು ಡಸ್ಟು, ಸಣ್ಣ ಡಸ್ಟ್ ಬರುತ್ತೆ ನಮ್ಮನೇಲಿ, ಅದು ಎಲ್ಲಿ ಬರುತ್ತೋ ಗೊತ್ತಿಲ್ಲ. ಡೈಲಿ ಇವತ್ತೆಲ್ಲ ವರ್ಷ ಮತ್ತು ನಾಳೆ ಇದ್ದೇ ಇರುತ್ತೆ. ಆದ್ದರಿಂದ ನಾನು ಬೆಳಗ್ಗೆ ಗುಡಿಸಿ ಕ್ಲೀನ್ ಮಾಡಬೇಕಾದ್ರೆ ಹಾಗೇ ಏನಿದೆ ನೋಡಿ, ಇಷ್ಟು ಮಾತ್ರ ಒರೆಸ್ಕೊಂಬಿಟ್ರೆ ಒಂದು ಫ್ರೆಶ್ ಅನಿಸುತ್ತೆ. ಸೊ ಸಂಜೆ ನಮಗೆ ನೋಡೋದಕ್ಕೂ ಒಂದು ಫ್ರೆಶ್ ಆಗಿರುತ್ತೆ, ಗಲೀಜು ಗಲೀಜು ಅನಿಸ್ತರೆ ಕ್ಲೀನ್ ಮಾಡ್ದಂಗೆ ಅನಿಸಲ್ಲ. ಸೊ ಆದ್ದರಿಂದ ನಾನು ಬಟ್ಟೆಯಲ್ಲಿ ಈ ರೀತಿ ಒರೆಸ್ಕೊಂಬಂದ್ಬಿಡ್ತೀನಿ ಫ್ರೆಂಡ್ಸ್. ಜಾಸ್ತಿ ಟಿ ವಿ ಕೌಂಟರ್ ಹತ್ರನೇ ಜಾಸ್ತಿ ಡಸ್ಟ್ ಬರೋದು, ಅದೆಲ್ಲ ಬರುತ್ತೋ ಏನಂತಲೇ ಗೊತ್ತಾಗಲ್ಲ. ನಾ ಆದರೂ ನಮ್ಮನೆ ಸ್ವಲ್ಪ ಒಳಕ್ಕಿದ್ರೂ ಡಸ್ಟ್ ಇದ್ದೇ ಇರುತ್ತೆ. ಸೊ ಆಗಿಂದಾಗೆ ಡೈಲಿ ಚೇರ್ಗಳು ಮತ್ತು ಆ ಕಿಟಕಿ ಎಲ್ಲನೂ ಒಂದ್ಸಾರಿ ನಾವು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೇ ಕ್ಲೀನಿಂಗ್ ಅನಿಸೋದು. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಫ್ರೆಂಡ್ಸು ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ಪಕ್ಕಲ್ಲಿರೋಂತಹ ಬೆಲ್ಲೈಕನ್ ನೀವು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋವಂತಹ ವೀಡಿಯೋಸ್ ಎಲ್ಲ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಟಿಫಿಕೇಶನ್ ಬಟನನ್ನು ಒತ್ತಿ ನೋಡಿ. ಸೊ ಈಗ ಆ ದಿವಾನ ಮೇಲೆ ಇರೋವಂತಹ ಬೆಡ್ಶೀಟ್ ಎಲ್ಲ ಒದ್ರಿ ನೀಟಾಗಿ ಹಾಕ್ಕೊಂಡು ಒಂದು ಕಡೆಯಿಂದ ಕಸ ಗುಡಿಸ್ಕೊಂಬಂದ್ಬಿಟ್ರೆ ಕ್ಲೀನ್ ಆಗುತ್ತೆ. ಸೊ ಆಮೇಲೆ ಹಾಗೆ ಒರೆಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫಸ್ಟು ನಾನು ಈ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಬಿಡ್ತೀನಿ ಫ್ರೆಂಡ್ಸ್. ಈಗ ಇದಿಷ್ಟು ಕ್ಲೀನಿಂಗ್ ಕೆಲಸ ಮುಗಿದ್ಮೇಲೆ ನಾವು ಹಾಲಿಂದ ಹಿಡಿದು ಅಡುಗೆ ಮನೆಯಿಂದ ಹಿಡಿದು ಮತ್ತು ಬೆಡ್ರೂಮ್ಗಳ್ದು ಎಲ್ಲ ಸೇರಿ ಒಂದು ಕಡೆ ನಾನು ಪೂರ್ತಿ ಕಸ ಗುಡಿಸ್ಕೊಂಬಂದ್ಬಿಡ್ತೀನಿ. ಸುಮಾರು ನಾನು ಕಸ ಗುಡಿಸಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಧ ಗಂಟೆ ಟೈಮ್ ಬೇಕಾಗುತ್ತೆ. ಹಾಗೆಯೇ ಜಿರಳೆ ಔಷಧಿ ಹಾಕಿದೆ ನಮ್ಮನೇಲಂತೂ, ಡೆಲ್ಲಿ ವಾಶ್ರೂಮಿಂದ ಡೈಲಿ ಬರೋವು. ಸೊ ಅದು 5 ರೂಪಾಯಿ ಒಂದು ಪಾಕೆಟು, ಅದು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ.
ಸೊ ಎಲ್ಲಿರುತ್ತೋ ಜಿರಳೆಗಳು, ದಿವಸಕ್ಕೊಂದು 5-10 ಜಿರಳೆಗಳು ಡೈಲಿ ಸುತ್ತೋಗಿರುತ್ತೆ ನೋಡಿ. ದಪ್ಪ ಜಿರಳೆಗಳು ಇವೆಲ್ಲ ಬಂದು ಅದು ಎಲ್ಲಿ ಬಟ್ಟೆಗಳಲ್ಲೇ ಸೇರ್ಕೊಳ್ಳೋವೋ, ದಿವಾನ ಸಂಧಿಯಲ್ಲಿ ಅಲ್ಲಿ ಇಲ್ಲಿ ಸೇರ್ಕೊಳ್ಳೋವೇನೋ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಈಗಂತೂ ಡೈಲಿ ನಾನು ನೋಡಿ ನೋಡಿ ಅಯ್ಯೋ ಇಷ್ಟೊಂದು ಜಿರಳೆ ಬಂದು ಸೇರ್ತಾ ಇದ್ವಾ ಡೈಲಿ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಸೊ ನೋಡಿ ಇವೆಲ್ಲ ಜಿರಳೆಗಳು, 4-5 ಜಿರಳೆ ಸುತ್ತಿ ಬಿದ್ದಿರುತ್ತೆ ಡೈಲಿ, ಇದೇ ಥರ ಬಿದ್ದಿರುತ್ತೆ. ಬೆಳಗ್ಗೆ 7 ಅಷ್ಟರಲ್ಲಿ ಎಲ್ಲ ಸತ್ತೋಗಲ್ಲಲ್ಲಲ್ಲೇ ಬಿದ್ದೋಗಿರುತ್ತೆ. ಅದೆಷ್ಟು ಪವರ್ ಇದೆ ಪೌಡರ್ ಅಂದರೆ. ಸೊ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ದಯವಿಟ್ಟು ನೀವು ಅದನ್ನು ಬಳಸಿ. ನಿಮ್ಮ ಮನೇಲಿ ಎಷ್ಟೇ ಜಿರಳೆ ಇದ್ರೂ ಎಲ್ಲ ಕಮ್ಮಿ ಆಗ್ಬಿಡುತ್ತೆ, ಹಾಗೆ ಅಲ್ಲಲ್ಲೇ ಸುತ್ತೋಗ್ಬಿಡುತ್ತೆ. ನೀವು ಅದು ಬಳಸಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಗೊತ್ತಿರಲಿಲ್ಲ, ಅದು ನಮ್ಮಕ್ಕ ಅವ್ರ ಮನೇಲಿ ಜಿರಳೆ ಇತ್ತು ಅಂತ ಹೇಳಿಬಿಟ್ಟು ಯಾರೋ ಒಬ್ಬರು ಕೊಟ್ಟಿದ್ರಂತೆ ಅವ್ರ ಫ್ರೆಂಡ್ಸು. ಆಮೇಲೆ ಅದು ನನಗೆ ಕೊಟ್ಟರು. ಸೊ ತುಂಬ ಚೆನ್ನಾಗಿದೆ, ನಾವು ಅವಾಗ ಹಿಟ್ಟು ಹೊಡಿಯೋದು ಮತ್ತು ಗಮ್ ಎತ್ಸೋದು ಏನು ಸರ್ಕಸ್ ಮಾಡಿದ್ರು ಜಿರಳೆ ಅಂತೂ ಇದ್ದೇ ಇರೋವು. ಡೈಲಿ ಹೊಸ್ದಾಗಿ ಹೊಸ್ದಾಗಿ ವಾಶ್ರೂಮಿಂದನೇ ಒಂದು 5-10 ಜಿರಳೆ ಬರುತ್ತೆ, ಅದು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ. ಸೊ ನೋಡಿ ಇಷ್ಟೆಲ್ಲ ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡ್ಕೊಂಬಂದೆ. ಸೊ ಈಗ ಒರೆಸ್ಕೊಬೇಕು, ಈ ಸ್ಟಿಕ್ಕಲ್ಲಿ ಒರೆಸೋದೇ ನನಗೊಂದು ಟೆನ್ಷನ್ ಆಗಿದೆ. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ನಾನು ಡೈಲಿ ಮಾಪ್ ಮಾಡಿಬಿಡ್ತೀನಿ ಮನೇನ, ಡಸ್ಟ್ ಇರುತ್ತಲ್ವಾ, ಮತ್ತು ಹಾಗೆ ಕ್ಲೀನ್ ಮಾಡ್ದಂಗು ಅನ್ಸಲ್ಲ. ಬರೀ ಕಸವನ್ನು ಗುಡಿಸ್ಬಿಟ್ರೆ ನನಗೆ ಅಷ್ಟೊಂದು ಕಂಫರ್ಟ್ ಅನ್ಸಲ್ಲ. ಮಂಗಳವಾರ ಮತ್ತು ಭಾನುವಾರ ಮಿಸ್ ಆಗುತ್ತೆ, ಎರಡು ವಾರದಲ್ಲಿ 2 ದಿವಸ ಮಿಸ್ ಆಗುತ್ತೆ ಅಷ್ಟೇ. ನೀನು ಡೈಲಿ ಮನೆ ಒರೆಸ್ಕೊಂಬಿಡ್ತೀನಿ. ಬೈ ಬೈವಾಗೆ ಒರೆಸ್ತಾ ಇದ್ದೀನಿ ದಿವಾನ ಕೆಳಗಡೆ ಎಲ್ಲ ಸ್ಟಿಕ್ಕು, ನಾನು ಜಾಸ್ತಿ ಮುಂದೆ ತಳ್ತಾ ಇಲ್ಲ. ಸೊ ಇನ್ನು ಬಿಚ್ಚೋಗ್ಬಿಟ್ರೆ ತಿರುಗಿ ಪ್ರಾಬ್ಲಮ್ಮು ಅಂತ ಹೇಳಿಬಿಟ್ಟು ನೋಡಿ ನಿಧಾನಕ್ಕೆ ಒರೆಸ್ಕೊಳ್ತಾ ಇದ್ದೀನಿ. ಇವತ್ತಂತೂ ನನ್ನ ತಲೆ ಕೆಟ್ಟೋಯ್ತು ಫ್ರೆಂಡ್ಸ್ ಅದನ್ನು ರೆಡಿ ಮಾಡೋ ಅಷ್ಟರಲ್ಲಿ. ಆ ದೇವ್ರ ಮನೆ ಒಳಗಡೆ ನಾನು ಸ್ನಾನ ಮಾಡ್ಕೊಂಬಂದ್ಮೇಲೇ ದೇವ್ರ ಮನೆ ಒಳಗಡೆ ಹಾಗೆ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚಿಸೋದು ಫ್ರೆಂಡ್ಸ್. ಸ್ನಾನ ಮಾಡಿದ್ದಕ್ಕೆ ಮುಂಚೆ ನಾನು ದೇವ್ರ ಮನೆ ಒಳಗೆ ಹೋಗಲ್ಲ. ಸೊ ಹಾಗೆಯೇ ನೋಡಿ ಈಗ ಹೊರಗಡೆ ಒರೆಸ್ಕೊಂಬಂದ್ಬಿಡ್ತೀನಿ. ಹೊಸಲೆಲ್ಲ ಬಟ್ಟೆಯಲ್ಲಿ ಒರೆಸ್ಕೊಂಬಿಟ್ರೆ ಸರಿ ಹೋಗುತ್ತೆ, ಡಸ್ಟು ತುಂಬ ಇರುತ್ತೆ. ನಾವು ರಂಗೋಲಿ ಪುಡಿ ಹಾಕಿರ್ತೀವಲ್ವ, ಆ ಹಿಂದೆ ರಂಗೋಲಿ ಪುಡಿ ಎಲ್ಲನೂ ಡಸ್ಟು ತುಂಬ ಇರುತ್ತೆ, ಅದರಿಂದ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಸೊ ಈಗ ನೋಡಿ ಈ ಸ್ಟಿಕ್ಕಲ್ಲೇ ಒರೆಸ್ಕೊಂಬರ್ತಾ ಇದ್ದೀನಿ. ಇನ್ನೇನು ಬಿಚ್ಚೋಗೋ ಮೂಮೆಂಟ್ ಇದೆ. ಸೊ ಎಲ್ಲ 100% ಒರೆಸಿದಾಯಿತು, ಈಗ ಹೊರಗಡೆ ಒರೆಸ್ಕೊಂಬಿಟ್ರೆ ಸರಿ ಹೋಗುತ್ತೆ. ನೋಡಿ ಈಗ ಅದು ಬಂದೇ ಬಿಡ್ತು. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ಕೈಯಲ್ಲೇ ಬಕ್ಕೊಂಡು ಒರೆಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಈಗ ಎಲ್ಲ ಕ್ಲೀನಿಂಗ್ ಕೆಲಸ ಮುಗೀತು, ಗುಡಿಸ್ಬಿಟ್ಟು ನೀಟಾಗೆಲ್ಲ ಒರೆಸ್ಬಿಟ್ಟು ಎಲ್ಲ ಮಾಡೋ ಅಷ್ಟರಲ್ಲೇ ಇವತ್ತು 9 ಹತ್ತಿರ ಆಗ್ಬಿಡ್ತು. ಆ ಸ್ಟಿಕ್ಕು ಕರೆಕ್ಟಾಗಿರಲಿಲ್ಲಲ್ವ ಅದರಿಂದ. ಸೊ ನೋಡಿ ಇಷ್ಟೆಲ್ಲ ಕ್ಲೀನಿಂಗ್ ಕೆಲಸ ಮುಗೀತು, ಇನ್ನು ಸ್ನಾನಕ್ಕೆ ಬೇರೆ ನೀರಿಟ್ಟಿದ್ದೀನಿ. ಸೊ ಅಷ್ಟರಲ್ಲಿ ಒಂದು ಚಿಕ್ಕದಾಗಿ ಕಾಫಿ ಕುಡಿದ್ಬಿಡೋಣ ಅಂತ ಹೇಳಿಬಿಟ್ಟು ಕಾಫಿ ರೆಡಿ ಮಾಡೋದಕ್ಕೆ ಬಂದೆ. ಸ್ವಲ್ಪ ಲೇಟಾಗಿತ್ತು ಸೊ ಕಾಯಲಿ ಅಂತ ಹೇಳಿಬಿಟ್ಟು ಅಷ್ಟರಲ್ಲಿ ಸ್ವಲ್ಪ ಚಿಕ್ಕದಾಗಿ ಕಾಫಿ ಕುಡಿಯೋಣ ಅಂತ ಹೇಳಿ ಕಾಫಿ ಮಾಡ್ತಾಯಿದ್ದೀನಿ. ಏನು ನಾನು ಯಾವಾಗಲೂ ಅಷ್ಟೇನು ಆಡಂಬರವಾಗಿ ಪೂಜೆ ಮಾಡಲ್ಲ, ಮಾಮೂಲಿ ಮನೆಯಲ್ಲಿ ಬೆಳಗ್ಗೆನೇ ದೀಪ ಹಚ್ಚಿ ಸ್ನಾನ ಮಾಡಿ ಸಿಂಪಲ್ ಪೂಜೆ ಯಾವ ರೀತಿ ಇರುತ್ತೆ ಬೇಸಿಕ್ ಪೂಜೆ ಅಷ್ಟನ್ನು ಮಾತ್ರ ನಾನು ಮಾಡ್ಕೊಳ್ತೀನಿ. ಯಾವಾಗಲೂ ಪೂಜೆ ಅಂತಲೇ ನಾನು ಏನು ಅದಕ್ಕೆ ಸೀಮಿತವಾಗಿರಲ್ಲ. ಸೊ ನೋಡಿ ಫ್ರೆಂಡ್ಸ್, ನಾನೀಗ ಸ್ನಾನ ಕಾಫಿ ಕುಡಿದು ಸ್ನಾನ ಮಾಡಿ ಈಗ ಪೂಜೆ ಎಲ್ಲ ಆಯಿತು, ಪೂಜೆ ಮಾಡ್ತಾ ಇದ್ದೀನಿ.
ನೋಡಿ ಈಗ ಎರಡು ಎಲ್ಲ ಪೂಜೆ ಆದಮೇಲೆ ನೋಡಿ ನಾನು 5 ದೀಪ ಹಚ್ಕೊಳ್ತೀನಿ, 2 ತುಪ್ಪದ ದೀಪ ಮತ್ತು ಮಾಮೂಲಿ 3 ದೀಪ ಹಚ್ಕೊಳ್ತೀನಿ ಗಣಪತಿ ಮುಂದೆ, ಇನ್ನೆರಡು ಮನೆ ದೇವರು ಕಳಿಸೋ ಮುಂದೆ. ಇಷ್ಟು ಮಾತ್ರ ನಾನು ಡೈಲಿ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಳ್ತೀನಿ. ಹಾಗೆ ವಸ್ಲು ಪೂಜೆ ಡೈಲಿ ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕಿ ಅರಶಿನ ಕುಂಕುಮ ಇಟ್ಕೊಂಡು ಇಷ್ಟು ಮಾತ್ರ ಪೂಜೆಗಳನ್ನು ನಾನು ಮಾಡ್ಕೊತೀನಿ ಫ್ರೆಂಡ್ಸ್. ಡೈಲಿ ನಾವು ಮನೆಯಲ್ಲಿ ದೀಪ ಹಚ್ಚಿಸಿ ಪೂಜೆ ಮಾಡೋದ್ರಿಂದ ನಮಗೆ ಒಂದು ಪಾಸಿಟಿವಿಟಿ ಆಗಿರುತ್ತೆ ಮನೆಯಲ್ಲಿ. ನೋಡಿ ಇದನ್ನು ನೋಡ್ತಾ ಇರ್ಬೋದು ನೀವು, ಬುದ್ಧ ಇದು, ಬುದ್ಧದ ಇದು. ಇದನ್ನು ನಾವು ಈ ರೀತಿ ಶಬ್ದ ಮಾಡಿದ್ರೆ ನೋಡಿ, ಈ ರೀತಿ ನಾವು ಇದು ಮಾಡಿದ್ರೆ ಶಬ್ದ ಬರುತ್ತೆ. ಇದನ್ನು ಈ ಶಬ್ದ ಮನೆಯಲ್ಲಿ ಕೇಳಿಸ್ತಾ ಇದ್ದರೆ ಒಂಥರ ಪಾಸಿಟಿವಿಟಿ ಥರ ನಮಗೆ ಮನೆಯಲ್ಲಿ ವೈಬ್ರೇಷನ್ ಆಗುತ್ತಂತೆ. ಸೊ ಆದ್ದರಿಂದ ಇದನ್ನು ತೊಗೊಂಬಂದು ನಾನು ಇದನ್ನು ಹೊಡಿತೀನಿ. ಇದೆಲ್ಲ ಬಳೆ ಶಾಪ್ಗಳಲ್ಲಿ ಸಿಗುತ್ತೆ ನೋಡಿ, ನನಗೆ ಎಲ್ಲೋ ಟ್ರಿಪ್ಗೆ ಹೋದಾಗ ನಾನು ತೊಗೊಂಬಂದಿದ್ದು. ಸೊ ನಾನು ಡೈಲಿ ಪೂಜೆ ಆದಮೇಲೆ ಒಂದು 5-5 ಸಾರಿ ನಾನು ಈ ರೀತಿ ಹೊಡಿತೀನಿ ಫ್ರೆಂಡ್ಸ್. ಸೊ ಈಗ ನೋಡಿ, ನಮ್ಮನೆಯವರು ಚಿತ್ರಾನ್ನಕ್ಕೆ ರೆಡಿ ಮಾಡಿಟ್ಟಿದ್ರು. ಇದು ಮಾವಿನಕಾಯಿ ತುರಿದಿಟ್ಟಿರೋದು, ಮಾವಿನಕಾಯಿ ನೀವು ಹಣ್ಣು ಅಂತ ಹೇಳ್ಕೊಬೋದು ಅಂದ್ಕೊಬೋದು. ಸೊ ನೋಡಿ, ಇದು ಸ್ವಲ್ಪ ದೋರ್ ಮಾವಿನಕಾಯಿ ಕಟ್ಟೆ ಹುಳಿ ಇದೆ, ತುಂಬ ಹುಳಿ ಇದೆ. ನಾನು ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ಮು, ಹಸಿಮೆಣಸಿನಕಾಯಿ ಮತ್ತು ಇದನ್ನು ಹಾಕ್ಬಿಟ್ಟು ನಾನೀಗ ರೈಸಿಂದ ಚಿತ್ರಾನ್ನ ಮಾಡ್ತಾ ಇಲ್ಲ, ಅವಲಕ್ಕಿಯಿಂದ ಮಾಡೋಣ ಅಂತ ಹೇಳಿಬಿಟ್ಟು ಬಿಸಿ ನೀರಿಟ್ಬಿಟ್ಟು ಒಂದು ಬೌಲಾಗ ಬಿಸಿ ನೀರಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಈಗ ನೋಡಿ ಸ್ಟೌ ಆಫ್ ಆಗಿದೆ. ಈ ರೀತಿ ತಿರುಗಿಸ್ಬಿಟ್ಟು ಒಂದು 2 ನಿಮಿಷ ಬಿಟ್ಬಿಡೋಣ. ಅಷ್ಟರಲ್ಲಿ ಒಗ್ಗರಣೆ ಹಾಕ್ಕೊತೀನಿ ಬನ್ನಿ ಚಿತ್ರಾನ್ನಕ್ಕೆ. ನೋಡಿ, ಎಣ್ಣೆ ಒಂದು 2-3 ಸ್ಪೂನ್ ಆಗಷ್ಟು ಹಾಕ್ಬಿಟ್ಟು ಕಡಲೆಬೇಳೆ, ಉದ್ದಿನ ಬೇಳೆ, ಕಡಲೆಬೀಜ, ಸ್ವಲ್ಪ ಜೀರಿಗೆ, ಇದೆ ಎಲ್ಲದನ್ನು ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ನೋಡಿ, ಹಸಿಮೆಣಸಿನಕಾಯಿ, ಒಂದು ಚಿಕ್ಕ ಕ್ಯಾಪ್ಸಿಕಮ್ ಕಟ್ ಮಾಡೋಕ್ಕಿದೆ, ಕ್ಯಾಪ್ಸಿಕಮ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲನೂ ಹಾಕ್ಬಿಟ್ಟು ಒಂದು ಮಧ್ಯಮ ಉರಿಯಲ್ಲಿ ಒಂದು ಒಳ್ಳೆ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫ್ರೈ ಆದ ನಂತರ ಈರುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿಯನ್ನು ಹಾಕ್ಕೊಳ್ಳಿ, ನಾನು ಒಂದು ದಪ್ಪ ಈರುಳ್ಳಿಯನ್ನು ಹಾಕ್ಕೊಂಡೆ. ನೋಡಿ ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಮುಗೀತು, ಕ್ಲೀನಿಂಗ್ ಎಲ್ಲ. ಈಗ ತಿಂಡಿ ನಾನು ಅವಲಕ್ಕಿ ಚಿತ್ರಾನ್ನ ಮಾವಿನಕಾಯ್ದು ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಇವತ್ತು ಇಷ್ಟೆಲ್ಲ ರೋಟಿನೂ ನಮ್ಮನೆಯಲ್ಲಿ ನಡೆಯಿತು. ಸೊ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಇಷ್ಟೆಲ್ಲ ಮಾಡೋಷ್ಟರಲ್ಲಿ 10 ಗಂಟೆ ಆಗ್ಬಿಟ್ಟಿತ್ತು. ಸೊ ಇನ್ನೂ ಮುಂದಾಗಿ ಹಾಕ್ತಾಯಿತ್ತು, ಇವತ್ತು ಹೇಳಿದ್ನಲ್ಲ ಅದರಿಂದ ಅಷ್ಟಕ್ಕೆ ರೆಡಿ ಮಾಡಿಕೊಂಡು ಲೇಟ್ ಆಗಿಬಿಡ್ತು. ನೋಡಿ, ಈಗ ಅವಲಕ್ಕಿಯನ್ನು ಬಸ್ದಿಟ್ಕೊಳ್ಳೋಣ ಒಂದು ಜಾಲರ ಸಹಾಯದಿಂದ. ಸೊ ಈಗ ಇಷ್ಟೆಲ್ಲ ಆದಮೇಲೆ ಆ ಮಾವಿನಕಾಯಿ ಏನು ತುರಿದಿಟ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. 1¼ ದ್ವಾರಕಾಯಿ ಆಗಿತ್ತು. ಸೊ ಅದು ಅಷ್ಟು ಹುಳಿ ಇದ್ದರು, ಅಷ್ಟು ಹಣ್ಣಾಗಿದ್ರು ಹುಳಿ ಹುಳಿ. ಸೊ ನಾನು ಸ್ವಲ್ಪ ತಿನ್ನು ನೋಡಿಬಿಟ್ಟು ಚಿತ್ರಾನ್ನ ಮಾಡಿಬಿಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಚಿತ್ರಾನ್ನಕ್ಕೆ ಹಾಕಿದ್ದೆ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಾರಿ ನೀವು ಮಾಡ್ಕೊಳ್ಳಿ. ಸೊ ಹಾಗೆಯೇ ಅರಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಎಲ್ಲದನ್ನು ಹಾಕ್ಬಿಟ್ಟು ನೋಡಿ, ಈ ರೀತಿ ಚಿತ್ರಾನ್ನ ಗೊಜ್ಜು ರೆಡಿ ಆಗಿದೆ. ಇದಕ್ಕೆ ಕೊನೆಯದಾಗಿ ಕಾಯಿ ತುರಿಯನ್ನು ಸೇರಿಸ್ಕೋಬೇಕು. ಕಾಯಿ ತುರಿ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಯಾವತ್ತೂ ಅಷ್ಟೇ ಲೆಮನ್ ರೈಸ್ಗಾಗಿರ್ಬೋದು, ಈ ರೀತಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಇವೆಲ್ಲದಕ್ಕೂ ಅಷ್ಟೇ ಸ್ವಲ್ಪ ಕಾಯಿ ತುರಿ ಮುಂದೆ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈಗ ಗೊಜ್ಜು ರೆಡಿ ಆಗಿದೆ. ನಾನೀಗ ಸ್ವಲ್ಪ ಗೊಜ್ಜನ್ನು ತೆಗೆದಿಟ್ಬಿಡ್ತೀನಿ, ಜಾಸ್ತಿ ಇದೆ ಯಾಕಂದರೆ ಅವಲಕ್ಕಿ ಕಮ್ಮಿ ಇದೆ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು. ಯಾವುದೇ ಒಂದು ರೈಸು ಚಿತ್ರಾನ್ನಗಳು ನೀವು ಮಾಡಬೇಕಾದ್ರೂ ಸ್ವಲ್ಪ ಗೊಜ್ಜನ್ನು ತೆಗೆದು ಸೈಡಲ್ಲಿ ಇಟ್ಕೊಂಡು ಆಮೇಲೆ ನೀವು ರೈಸನ್ನು ಕಲಸ್ಕೊಳ್ಳಿ. ಸೊ ಒಂದೇ ಸಾರಿ ನೀವು ಗೊಜ್ಜು ಜೊತೆ ರೈಸ್ ಹಾಕ್ಬಿಟ್ರೆ ಒಂದೊಂದು ಸಾರಿ ಜಾಸ್ತಿ ಆಗಿಬಿಡುತ್ತೆ. ಸೊ ಅದರಿಂದ ನೋಡಿ ಹಾಕ್ಕೊಳ್ಳಿ. ನೋಡಿ, ಈಗ ರೆಡಿ ಆಗಿದೆ. ಸೊ ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು.